ಪ್ರಾರ್ಥಿಸಿಕೊಳ್ಳಿದೆಯಮ್ಮ. ಅಪ್ಪ ಬನ್ನಿ, ಮೊದಲು ದೇವರಿಗೆ ನಮಸ್ಕರಿಸಿ, ಆ ನಂತರ ದೇವರ ಹತ್ರ ಏನೆಂದು ಪ್ರಾರ್ಥಿಸಿಕೊಂಡೆ ಅಂತ ಹೇಳ್ತೀನಿ. ಬನ್ನಿ ಅಪ್ಪಾಜಿ. ಮಗಳೇ, ಈ ಮನೆಗೆ ಬಂದಾಗ್ಲಿಂದಲೂ ನೀನು ನಿತ್ಯ ನೇಮ, ಪೂಜೆ, ಪುರಸ್ಕಾರ, ಆಚಾರ, ಅಭಿಷೇಕ ಎಲ್ಲವನ್ನು ಮಾಡ್ತಿರ್ಲಿಲ್ಲಮ್ಮ. ಆ ದೇವರಲ್ಲಿ ಅಂತ ಹರಕೆ ಏನು ಹೊತ್ತಿದೆಯಮ್ಮ ನೀನು? ಅಪ್ಪ, ಹೆತ್ತ ತಂದೆ ದೇವರಿಗಿಂತ ಹೆಚ್ಚಾಗಿರುವಾಗ ಆ ದೇವರಲ್ಲಿ ಏನಂತ ಪ್ರಾರ್ಥಿಸಿಕೊಳ್ಳಿ ಅಪ್ಪ? ಹೆತ್ತ ತಾಯಿಯನ್ನು ಕಳೆದುಕೊಂಡ ನಂತರ ನೀವೇ ಮುತ್ತಿನ ಹಾರದಂತೆ ನಿಮ್ಮ ಮಡಿಲಲ್ಲಿ ಹಾಕಿಕೊಂಡು ಜೋಪಾನಾಗಿದ್ದೀರಾ. ಬಡತನದಲ್ಲಿ ಬವಣೆಯಲ್ಲಿ ನೊಂದು ಬೆಂದು ನಿಮ್ಮ ರಕ್ತ ಸುಟ್ಟಿಕೊಂಡು ವಿದ್ಯೆ ಬುದ್ಧಿ ಕಲಿಸಿದ್ದೀರಾ. ಹೆತ್ತ ತಾಯಿಯ ಅನುಕಂಪವು ಇಲ್ಲದಿದ್ದರೂ ಕೂಡ ಪ್ರೀತಿಯ ಮಗಳಾಗಿ ನನ್ನನ್ನು ಸಾಕಿ ಬೆಳೆಸಿದ್ದೀರಾ. ನನ್ನ ಮಾತಿಗೆ ಮಾನತೆ ಕೊಟ್ಟು ಅನುಕಂಪದಿಂದ ಬೆಳೆದಿದ್ದೀರಾ. ಅದಕ್ಕೆ ಅಲ್ವೇ ಅಪ್ಪಾಜಿ ಇಂದಿನ ದಿನ ನಿಮ್ಮ ಮಾತಿನ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಹೌದು ಮಗಳೇ, ನೀನು ಹೇಳುವ ಮಾತು ಮಾತ್ರ ಸತ್ಯ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣವಿದೆಯಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣ ಸತ್ತು ಹೋದಮ್ಮ. ಸಾಯೋ ಮುನ್ನ ಆ ನಿನ್ನ ತಾಯಿ ನನ್ನಿಂದ ವಚನ ತೆಗೆದುಕೊಂಡು ಹುಟ್ಟುವ ಮಗು ಹೆಣ್ಣಾಗ್ಲಿ ಗಂಡಾಗ್ಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಕಾಣುವರ ಕಣ್ಣಿಗೆ ಕೀಳಾಗಿ ಕಾಣದೆ ಕೈ ಒಟ್ಟುವ ಮಕ್ಕಳಾಗಬಾರದು ಈ ಸಮಾಜದಲ್ಲಿ. ಸುಕ್ಷಿತರು, ಸ್ವಾಭಿಮಾನಿಗಳು, ಶೌಚನರಾಗಿ ಕೊನೆಯಿಸಿ ನಡೆದು ಬಿಟ್ಟಿದ ಮಹತ್ವ ತಾಯಿ ಅವಳ ಅಭಿಲಾಷೆಯಂತೆ ನಿನ್ನನ್ನು ಹೆಚ್ಚಿನ ವಹಿಸಿ ಚೊಕ್ಕಾಗಿ ಚಿನ್ನದಂತೆ ಬೆಳೆಸಿದ್ದೇನಮ್ಮ ಮಗಳೇ. ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತಲೇ ಬರುವುದಮ್ಮ. ಮಗಳೇ, ಬೆಳೆದು ನಿಂತ ನನ್ನ ಮಗಳಿಗೆ ಮದುವೆ ಒಂದು ಮಾಡಿ ಮುಗಿಸ್ಬಿಟ್ರೆ ನನ್ನ ಮಂದಾಸೆ ಮುಗಿತಮ್ಮ ಮಗಳೇ. ಅಪ್ಪ, ಈ ಮಗಳ ಭವಿಷ್ಯಕ್ಕಾಗಿ ನಿಮ್ಮ ಆಯುಷ್ಯನ್ನೇ ಮುಡುಪಾಗಿಟ್ಟಿದ್ದೀರಾ. ಅಪ್ಪ, ಹೆತ್ತ ತಾಯಿಯ ಪ್ರೀತಿಯನ್ನು ಕಾಣಲಿಲ್ಲ, ಕಾಣದೇ ಎಷ್ಟು ಅನಾಥ ಮಕ್ಕಳಿಗೆ ನಿಮ್ಮಂತ ಹೆತ್ತಪ್ಪ ಸಿಗಬೇಕು. ನಿಮ್ಮಂತ ಹೆತ್ತಪ್ಪ ಸಿಗಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಅಪ್ಪ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಈ ಮಗಳಿಗೆ ಮಾಂಗಲ್ಯ ಭಾಗ್ಯ ದೊರಕಿಸಿಕೊಡಬೇಕೆಂದು ಪ್ರಯತ್ನ ಮಾಡ್ತಿದ್ದೀರಾ ಅಪ್ಪ. ನಾವು ನಿಮ್ಗೆ ಮಾತು ಕೊಡ್ತೀನಿ ಅಪ್ಪಾಜಿ, ಗಂಡನ ಮನೆಯಲ್ಲಿ ನಿಮ್ಮ ಮಾನ ಮರ್ಯಾದೆ ಯಾವತ್ತೂ ತೆಗೆಯುವುದಿಲ್ಲ. ಆ ಕಳಶವನ್ನು ಎತ್ತಿಡ್ತೀನಂತ ಗಂಡನ ಮನೆಯಲ್ಲಿ ಸತಿ ಸಾವಿತ್ರಿಯಾಗಿ ಬದುಕ್ತೀನಿ ಅಂತ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಸಂತೋಷ ಅಂಬಿಕಾ, ತುಂಬಾ ಸಂತೋಷ. ಈ ಬಡವರ ಮಗಳಾದ್ರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿ ಆಗದೆ ಮನೆ ಮುಂದೆ ಬಂದರೆ ಸ್ವಾಗತಿಸುವ ಅರಗಿಣಿ ನೀನಾಗದೆ ಮಾನ ಮರೆಯದೆ ಮಾತು ಸದಾ ನಿನ್ನ ಮರದಲೇಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಬೇಕಮ್ಮ ಮಗಳೇ. ಹೊಟ್ಟೆಗೆ
ನಿನಗೆ ಹಿಟ್ಟಿನದಿದ್ರೂ ಚಿಂತೆ ಇಲ್ಲ, ಘನತೆಯ ಮಾನ ಬಿಟ್ಟು ಕೊಡಬಾರ್ದಮ್ಮ. ಕಟ್ಟಿಕೊಂಡ ಗಂಡನಿಗೆ ಗಟ್ಟಿ ಬಂಗಾರವಾಗಬೇಕು. ಅಕ್ಕ ಪಕ್ಕದವರನ್ನು ಹಾಲು ಹಣ್ಣಾಗಿ ಪ್ರೀತಿಸಬೇಕಮ್ಮ. ಮಗಳೇ, ಬಾಳಿನುದ್ದಕ್ಕೂ ಬಂಗಾರದ ಬದುಕು ನಡೆಸಲು ನಿನ್ನ ಕೈ ಮುಗ್ದು ಕೇಳ್ಕೊಳ್ತೀನಿ ಮಗ. ಅಪ್ಪಾಜಿ, ನಾನು ನಿಮ್ಮ ರಕ್ತ ಹುಟ್ಟಿಕೊಂಡು ಬೆಳೆದವಳು ಅಪ್ಪಾಜಿ. ನಿಮ್ಮ ಹೆಸರಿಗೆ ಕಳಕ ತರುವಂತ ಯಾವ ಕೆಲಸನೂ ಮಾಡುವುದಿಲ್ಲ. ನಿಮ್ಮ ಇಚ್ಛೆಯಂತೆ ಸ್ವಚ್ಛವಾಗಿ ಬದುಕು ನಡೆಸುತ್ತೇನೆ ಅಪ್ಪಾಜಿ. ನೋಡಿ, ಕೆಟ್ಟತನದಿಂದ ನಡೆಯುವೆ, ಅಲ್ಲಿ ಯಾವುದೇ ಕೆಟ್ಟ ಕೆಲಸಗಳಿಗೂ ಆದ್ಯತೆ ಕೊಡುವುದಿಲ್ಲ. ಹೊಟ್ಟೆಯಲ್ಲಿ ಹಾಕಿಕೊಂಡು ಬದುಕುವೆ ಅಪ್ಪಾಜಿ. ಈ 3 ದಿನದ ಸಂತೆ ಜೀವನವನ್ನು ನಗು ನಗುತ್ತೆ ಸಾಗುವೆ ಅಂತ ನಿಮ್ಮ ಪಾದ ಮುಟ್ಟಿ ಸಾಕ್ಷಿ ಮಾಡಿ ಹೇಳಿವೆ. ಹೆತ್ತೇನು ಮಗಳೇ, ಹೆತ್ತೇನು. ಹಡೆದವರ ಮಾತು ಹೇಳಬೇಕಾದದ್ದು ನಿನಗೆ ಹೇಳಿದ್ದೇನೆ. ನುಡಿದಂತೆ ನಡಿಬೇಕಾದವಳು ನೀನು. ಬಹುಕಾಲ ಉಳಿಯುವ ಹೆಸರು ಅದು ಅಳಿಸಿಕೊಳ್ಳಬಾರ್ದಮ್ಮ. ಮಗು, ಅದು ನಿನ್ನ ಕೈಲಿದೆ. ಮಗಳೇ, ಒಂದು ಮಾತು ಮಾತ್ರ ಮರಿಬಾರ್ದಮ್ಮ ಜೀವನದಲ್ಲಿ. ಏನಪ್ಪ ಅದು? ಹೆಣ್ಣಾದವಳು ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಳ್ಳಲಿ. ಆದ್ರೆ ಹೆಣ್ಣತನವನ್ನು ಕಳೆದುಕೊಂಡ ಹೆಣ್ಣು ಕಸ ತಿನ್ನುವ ಕಟ್ಟಗಿದ್ದ ಕೀಳಾದವಳು. ಅಂತವಳು ಹೆಣ್ಣಾಗಿರದೆ ಮಣ್ಣಿಗೆ ಹೋಗುವ ಇಣವಾದರೂ ಎಷ್ಟೋ ಲೇಸಮ್ಮ ಮಗಳೇ. ಆಯ್ತು ಅಪ್ಪಾಜಿ, ನಿಮ್ಮ ಮಾತಿನಂತೆ ನ್ಯಾಯ ನೀತಿ ಧರ್ಮದಂತೆ ನಿಮ್ಮ ನುಡಿಯಂತೆ ನಡೆಯುವೆ. ಆಯ್ತೆ, ನಿಮ್ಮ ಮುದ್ದಿನ ಮಗಳಾಗಿ ಬಾಳುವೆ ಅಪ್ಪಾಜಿ. ಆಯ್ತೆ ಅಪ್ಪಾಜಿ. ತುಂಬಾ ಸಂತೋಷ. ನನ್ನ ಆಸೆ ಈಡೇರಿಸುವ ಕೂಸಿನಿಂದಾದ್ರೆ ನಿನ್ನ ಮದುವೆ ಮಾಡಿ ವೈಭವದಿಂದ ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸ್ತೀನಿ ಗೊತ್ತೇ ಬಗ್ಗೆ. ಕೂರಿಸಿದೆ ಅಪ್ಪಾಜಿ. ಹಾಗಾದ್ರೆ ನನ್ನ ಹಾಡು ಆಲಿಸಿ ಕೇಳಲ್ಲ. ಮಗಳ, ಇನ್ನು 4 ದಿವಸದಲ್ಲಿ ನಿನ್ನ ಮದುವೆ ಬಂತಲ್ಲಮ್ಮ. ಬೆಳೆಯವ್ರ ಮನೆಗೆ ಹೋಗಿ ನಾನು ಜಲ್ದಿ ಬರ್ತಾನೆ ವಿಷಯ ತಿಳಿಸ್ಕೊಡ್ತೀನಿ. ನಿಮ್ಮ ಮನೆ ನೀನಮ್ಮ. ಆಯ್ತಪ್ಪಾಜಿ, ಹೋಗಿ ಬನ್ನಿ. ಆಯ್ತು.